ಓಕೆ, ಈಗಷ್ಟೇ ಬರ್ತಾ ಇರುವಂತಹ ಮಾಹಿತಿ ಇದು. ಇಂದು ಕೊರೋನಾ ಸಂಖ್ಯೆ 138ಕ್ಕೆ ಏರಿಕೆ ಆಗ್ತಾ ಇದೆ. ಸೊ ಈಗಷ್ಟೇ ಮಾಹಿತಿಗಳು ಬರ್ತಾ ಇದೆ. ಇದಕ್ಕೆ ಇನ್ಚಾರ್ಜ್ ಆಗಿರುವಂತವ್ರು ಕೊಡ್ತಾ ಇರುವಂತಹ ಮಾಹಿತಿ, 138 ಕೇಸ್ ಆಗಿದೆ ಈಗ ಕೊರೋನಾ ಸೋಂಕಿತರ ಸಂಖ್ಯೆ. ಇವತ್ತು ಬಂದಿರೋದು 138. ಬೆಳಗ್ಗೆನೆ ಸೆಂಚುರಿ ಬಾರಿಸಿ ಆಗಿತ್ತು, ಈಗ ಮತ್ತಷ್ಟು ಅದಕ್ಕೆ ಆಡ್ ಆನ್ ಆಗ್ತಾ ಇದೆ. ರಾಯಚೂರಲ್ಲಿ 10 ಮಂದಿಗೆ ಕೊರೋನಾ ಪಾಸಿಟಿವ್ ಬಂದಿರುವಂತಹ ಮಾಹಿತಿ ಈಗಷ್ಟೇ ಬರ್ತಾ ಇದೆ. ಮಹಾರಾಷ್ಟ್ರ, ಇದ ಹೆಸರು ಕೇಳಿ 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 ಸಾಕಾಗಿದೆ. ಎಲ್ಲೇ ಸೋಂಕು ಬಂದರೂ ಕೂಡ ಮಹಾರಾಷ್ಟ್ರ ಲಿಂಕ ಅನ್ನೋ ರೀತಿಯಲ್ಲಿ ಆಗ್ಬಿಟ್ಟಿದೆ. ಈಗ ರಾಯಚೂರಿನಲ್ಲೂ ಕೂಡ 10 ಸೋಂಕು ಇವತ್ತು ದೃಢಪಡ್ತಾ ಇದೆ ಈಗ ಸಂಜೆಗೆ. ಇಷ್ಟು ಕೂಡ ಮಹಾರಾಷ್ಟ್ರದಿಂದ ಬಂದಿರೋರದ್ದೇ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಮೂಲಕವಾಗಿ ಈಗ ಸಂಖ್ಯೆ ನಿಮಗೆ 138ಕ್ಕೆ ಏರಿಕೆ ಆಗ್ತಾ ಇದೆ. ಇವತ್ತು ಒಂದೇ ದಿನ, ಬೆಳಗ್ಗೆನೇ ಸೆಂಚುರಿ ಬಾರಿಸಿ ಆಗಿತ್ತು, ಅಂದರೆ 100ರ ಗಡಿ ದಾಟಿ ಆಗಿತ್ತು. 3-4 ದಿನಗಳಿಂದಲೂ ಕೂಡ ಈಗ 100ರ ಗಡಿಯನ್ನು ದಾಟ್ತಾ ಇದೆ. ಈ ಸಂಖ್ಯೆ ಎಲ್ಲಿಗೆ ಹೋಗಿ ತಲುಪುತ್ತೆ ಅಂತ ಗೊತ್ತಿಲ್ಲ, ಆದರೆ ದಿನೇ ದಿನೇ ಸಂಖ್ಯೆ ಮಾತ್ರ ಏರಿಕೆ ಆಗ್ತಾ ಹೋಗ್ತಾ ಇದೆ. ಸೊ ಮಹಾರಾಷ್ಟ್ರದಿಂದ ಬಂದಂಥ 10 ಮಂದಿಗೆ ಸೋಂಕು ಬಂದಿರೋದು ಈಗ ದೃಢಪಡ್ತಾ ಇದೆ ಮಹಾರಾಷ್ಟ್ರದಿಂದ. ಅದು ರಾಯಚೂರಿನಲ್ಲಿ, ಬೆಳಗ್ಗೆ ಚಿಕ್ಕಬಳ್ಳಾಪುರದ ಕಥೆಯಾಗಿತ್ತು, 40-45 ಕೇಸ್ಗಳು ಬಂದಿತ್ತು ಚಿಕ್ಕಬಳ್ಳಾಪುರದಲ್ಲೇ. ಈಗ ಮಹಾರಾಷ್ಟ್ರದಿಂದ ಬಂದಂಥ 10 ಮಂದಿಗೆ ರಾಯಚೂರಿನಲ್ಲಿ ಸೋಂಕು ದೃಢಪಡ್ತಾ ಇರುವಂಥ ಮಾಹಿತಿ ಈಗಷ್ಟೇ ಬರ್ತಾ ಇರೋದು. ಹಾಸನದಲ್ಲಿ ಮತ್ತೆ 4 ಕೊರೋನಾ ಪಾಸಿಟಿವ್ ಬರ್ತಾ ಇದೆ. ಬೆಳಗ್ಗೆ ಅಷ್ಟೇ ಬಂದಿರುವಂತಹ ನಂಬರ್ಸ್ಗಳನ್ನು ನೋಡಿದಾಗಲೇ ಒಂದು ರೀತಿಯಾಗಿ ಆತಂಕ ಆಗೋಗಿತ್ತು. 105 ಬೆಳಗ್ಗೆಗೆ ಬಂದಿತ್ತು, ಈಗ ಮತ್ತಷ್ಟು ಏರಿಕೆಯಾಗಿದೆ. ಈಗ ಆ ಸಂಖ್ಯೆ 138ಕ್ಕೆ ಏರಿಕೆಯಾಗ್ತಾ ಇದೆ. ಸೊ ಹಾಸನದಲ್ಲಿ ಮತ್ತೆ 4 ಕೊರೋನಾ ಸೋಂಕು ದೃಢಪಡ್ತಾ ಇದೆ. ಬೆಳಗ್ಗೆ 105, ಈಗ 138. ಸೊ ಇಲ್ಲಿಗೆ 33 ಕೇಸ್ಗಳು ಸಂಜೆಗೆ ದೃಢಪಡ್ತಾ ಇದೆ. ಬೆಳಗ್ಗೆ 105 ಬಂದಿತ್ತು, ಈಗ ಸಂಜೆ 33 ಕೇಸ್ಗಳು ಬರ್ತಾ ಇದೆ. ಈ ಮೂಲಕವಾಗಿ 138 ಇವತ್ತು ಕೇಸ್ಗಳು ದೃಢಪಟ್ಟಿರೋದು. ಮಹಾರಾಷ್ಟ್ರದಿಂದ ಬಂದ 18 ಮಂದಿಗೆ ಕೊರೋನಾ ಪಾಸಿಟಿವ್ ಈಗ ದೃಢಪಡ್ತಾ ಇದೆ. ಹಾಸನದಲ್ಲಿ ಮತ್ತೆ 4 ಕೊರೋನಾ ಪಾಸಿಟಿವ್ ಬಂದಿರುವಂತಹ ಮಾಹಿತಿ ಈಗಷ್ಟೇ ಬರ್ತಾ ಇದೆ. ಸೊ ಇದು ಬಹುದೊಡ್ಡ ಆತಂಕಕ್ಕೆ ಕಾರಣವಾಗ್ತಾ ಇದೆ. ಒಂದೊಂದೇ ಸಂಖ್ಯೆಗಳು ಹೆಚ್ಚಾಗ್ತಾ ಹೋಗ್ತಾ ಇದೆ. ಮಹಾರಾಷ್ಟ್ರದಿಂದ ಬಂದ 18 ಮಂದಿಗೆ ಕೊರೋನಾ ದೃಢಪಡ್ತಾ ಇದೆ. ಹಾಸನದಲ್ಲಿ ಮತ್ತೆ 4 ಕೊರೋನಾ ಇರುವಂಥದ್ದು ಈಗ ಬೆಳಕಿಗೆ ಬರ್ತಾ ಇರೋದು. ಒಟ್ಟು 138, ಬೆಳಗ್ಗೆ 105, ಈಗ ಸಂಜೆಗೆ 33 ಸೋಂಕು ದೃಢಪಡ್ತಾ ಇದೆ. ಮಹಾರಾಷ್ಟ್ರದಿಂದ ಬಂದ 18 ಮಂದಿಗೆ ಕೊರೋನಾ ಪಾಸಿಟಿವ್ ಇರೋದು ದೃಢಪಡ್ತಾ ಇದೆ. ಹಾಸನದಲ್ಲಿ ಮತ್ತೆ 4 ಕೊರೋನಾ ಪಾಸಿಟಿವ್ ಈಗ ಬಂದಿರುವಂಥದ್ದು ಕೂಡ ದೃಢಪಡ್ತಾ ಇದೆ. ಸೊ ಹಾಸನಕ್ಕೆ ಮಾತ್ರ ಶಾಕ್, ಮಹಾರಾಷ್ಟ್ರದ ಶಾಕ್ ಇದು. ಇಲ್ಲಿಯವರೆಗೂ ಕೂಡ ಯಾವುದು ಕೂಡ ಇರಲಿಲ್ಲ, ಆದರೆ ಹಾಸನದಲ್ಲಿ ಏಕಾಏಕಿಯಾಗಿ ಈ ಮೂಲಕವಾಗಿ 100 ಗಡಿಯತ್ತ ಬಂದು ತಲುಪ್ತಾ ಇದೆ ಹಾಸನ. ಸೊ ನಿನ್ನೆವರೆಗೂ 1603 ಇತ್ತು, ಈಗ 1743 ಏರಿಕೆ ಆಗ್ತಾ ಇದೆ. ದಿನೇ ದಿನೇ 100 ಗಡಿಯನ್ನು ದಾಟ್ತಾ ಹೋಗ್ತಾ ಇದೆ. ಈ ಮೂಲಕವಾಗಿ ನಂಬರ್ಸ್ಗಳನ್ನು ನೋಡ್ತಾ ಇದ್ರೆ 5-6 ದಿನಕ್ಕೇ 1000 ಎಲ್ಲ ತಲುಪಿಬಿಡ್ಬೋದು ಅಂತ ಅನಿಸ್ತಾ ಇದೆ. 2000 ಹೋಗಿ ತಲುಪ್ತಾ ಇದೆ. ಮಂಡ್ಯದಲ್ಲಿ ಮತ್ತೆ 5 ಕೊರೋನಾ ಪಾಸಿಟಿವ್ ಈಗ ಬಂದಿರೋದು. ಪಬ್ಲಿಕ್ ಟಿವಿ ನಿಮ್ಗೆ ಆಗಲೇ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಬೆಳಗ್ಗೆ 3 ಮಂಡ್ಯದಿಂದ ಬಂದಿತ್ತು, ಈಗ ಮತ್ತೆ 5 ಬರ್ತಾ ಇದೆ. ಈ ಮೂಲಕವಾಗಿ ಒಟ್ಟು 8 ಸೋಂಕಿತರು ದೃಢಪಡ್ತಾ ಇದ್ದಾರೆ ಮಂಡ್ಯದಲ್ಲಿ. ಬೆಳಗ್ಗೆ 14 ಇಬ್ಬರು, 5 ಒಬ್ಬರು. ಸೊ ಒಟ್ಟು 3 ಬೆಳಗ್ಗೆ ಬಂದಿತ್ತು, ಈಗ ಮಂಡ್ಯದಲ್ಲಿ ಮತ್ತೆ 5 ಕೊರೋನಾ ಪಾಸಿಟಿವ್ ಕಾಣಿಸಿಕೊಳ್ತಾ ಇದೆ. ಒಟ್ಟು ಇವತ್ತು 8 ಮಂಡ್ಯದಲ್ಲೇ ಕಾಣಿಸಿಕೊಂಡಿರೋದು. ಎಲ್ಲರೂ ಕೂಡ ಮಹಾರಾಷ್ಟ್ರ. ಮಧ್ಯಾಹ್ನದ ಬುಲೆಟಿನಲ್ಲಿ, ಬೆಳಗ್ಗೆ ಬುಲೆಟಿನ್ ಏನು ಬಂತು ಆವಾಗ 3 ಪಾಸಿಟಿವ್ ಇತ್ತು. ಈಗ ಸಂಜೆ ಬುಲೆಟಿನಲ್ಲಿ ಮತ್ತೆ 5 ಸೋಂಕು ದೃಢಪಡ್ತಾ ಇದೆ ಮಂಡ್ಯದಲ್ಲಿ. ಮತ್ತೆ 5 ಅಂದರೆ ಬೆಳಗ್ಗೆ 3, ಈಗ 5, ಒಟ್ಟು 8 ಇವತ್ತು ದೃಢಪಡ್ತಾ ಇರುವಂಥದ್ದು ಮಂಡ್ಯದಲ್ಲಿ. ಈ ಮೂಲಕವಾಗಿ ನಾಗಾಲೋಟವನ್ನು ಮಂಡ್ಯದಲ್ಲಿ ಮುಂದುವರಿಸಿದೆ ಕೊರೋನಾ. 200 ಗಡಿದನ್ನು ದಾಟಿತ್ತು ಬೆಂಗಳೂರಿನ ನಂತರ. 200 ಗಡಿ ದಾಟಿರುವಂಥ ಜಿಲ್ಲೆ ಅಂತಂದರೆ ಅದು ಮಂಡ್ಯ. ಇನ್ನು ಚಿಕ್ಕಬಳ್ಳಾಪುರದಲ್ಲಿ 47 ಕೊರೋನಾ ಪಾಸಿಟಿವ್. ಬೆಳಗ್ಗೆ ಅಷ್ಟೇ 45 ಸೋಂಕು ದೃಢಪಟ್ಟಿತ್ತು ಬೆಳಗ್ಗೆಯ ರಿಪೋರ್ಟ್ನಲ್ಲಿ. ಈಗ ಮತ್ತೆರಡು ಸೋಂಕು ದೃಢಪಡ್ತಾ ಇದೆ. ಈ ಮೂಲಕವಾಗಿ 47 ಈಗ ಸೋಂಕಿನ ಸಂಖ್ಯೆ ಏರಿಕೆ ಆಗ್ತಾ ಇದೆ. ಸೊ ಅವರು ಆಗಲೇ ಹೇಳ್ತಾ ಇರೋ ಲೆಕ್ಕಾಚಾರದ ಪ್ರಕಾರ ಒಟ್ಟು 247 ಜನ ಮಹಾರಾಷ್ಟ್ರದಿಂದ ಬಂದಿರುವರು ಅಂತ ಹೇಳಿ. ಚಿಕ್ಕಬಳ್ಳಾಪುರದ ಕತೆ, 247 108 ಜನರ ಟೆಸ್ಟನ್ನು ಮಾಡಲಾಗಿದೆ. ಅದರಲ್ಲಿ ಇನ್ನೂ 109 ಜನರದ್ದು ಆಗಬೇಕಾಗಿದೆ ಇಲ್ಲಿಯವರೆಗೂ ಕೂಡ ಆ ಲೆಕ್ಕದ ಪ್ರಕಾರ. ಸೊ ಮಧ್ಯಾಹ್ನದ ಬುಲೆಟಿನ್ನಲ್ಲಿ 45 ಸೋಂಕು ದೃಢಪಟ್ಟಿತ್ತು. ಅದು ಮಧ್ಯಾಹ್ನ ಅಂದರೆ ಬೆಳಗಿನ ಬುಲೆಟಿನ್ನು. ಈಗ ಸಂಜೆ ಇನ್ನೊಂದು ಬುಲೆಟಿನ್ ಕೂಡ ಈಗ ಬಂದಿದೆ. ಅದರಲ್ಲಿ
ಇಬ್ಬರಿಗೆ ಬಂದಿದೆ. ಆ ಮೂಲಕವಾಗಿ 47 ಇವತ್ತು ಚಿಕ್ಕಬಳ್ಳಾಪುರಕ್ಕೆ ಒಂದೇ ದಿನ ಸೋಂಕಿನ ಸಂಖ್ಯೆ ಏರಿಕೆ ಆಗಿರೋದು. ಆಲ್ಮೋಸ್ಟ್ ಆಲ್ ಎಲ್ಲವೂ ಕೂಡ ನಿಮಗೆ ಒಂದಿಷ್ಟು ಮುಂಬೈ ಇದೆ, ಒಂದಿಷ್ಟು ತಮಿಳ್ನಾಡಿದೆ, ಆ ಲಿಂಕ್ಗಳ ಚಿಕ್ಕಬಳ್ಳಾಪುರದಲ್ಲಿದೆ. ಮಹಾರಾಷ್ಟ್ರದಿಂದ ಬಂದಿರೋರ ಸಂಖ್ಯೆನೇ 247 ಅನ್ನೋದನ್ನು ಚಿಕ್ಕಬಳ್ಳಾಪುರದಲ್ಲಿ ಹೇಳ್ತಾ ಇದ್ರು. ಆ 247ರಲ್ಲಿ ಒಟ್ಟು 137 ಜನರನ್ನು ಈಗಾಗಲೇ ಪರೀಕ್ಷೆಗೆ ಒಳಪಡಿಸಿದ್ದಾರೆ. ಅವರ ರಿಪೋರ್ಟನ್ನು ಕೂಡ ಈಗ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನುಳಿದವರ ಪರೀಕ್ಷೆಯನ್ನು ಕೂಡ ನಡೆಸಬೇಕಾಗಿದೆ. ಒಟ್ಟು 247. ಸೊ ಒಟ್ಟು 45 ಮಂದಿಗೆ ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಬೆಳಗ್ಗೆ ಬಂದಿತ್ತು, ಸಂಜೆ 2 ಬಂದಿದೆ. ಈ ಮೂಲಕವಾಗಿ 47 ಸೋಂಕಿನ ಸಂಖ್ಯೆ ಏರಿಕೆಯಾಗಿದೆ. ಇನ್ನು ವಿಜಯಪುರದಲ್ಲಿ ಮತ್ತೆ 5 ಕೊರೋನಾ ಪಾಸಿಟಿವ್ ಬಂದಿರೋದು ದೃಢಪಡ್ತಾ ಇದೆ. ಮಧ್ಯಾಹ್ನದ ಬುಲೆಟಿನ್ನಲ್ಲಿ 2 ಪಾಸಿಟಿವ್ ಬಂದಿದೆ. ಸಂಜೆ ಬುಲೆಟಿನ್ನಲ್ಲಿ ಮತ್ತೆ 5 ಸೋಂಕು ಬರ್ತಾ ಇದೆ. ಅದು ಮಧ್ಯಾಹ್ನ ಅಲ್ಲ, ಬೆಳಗಿನ ರಿಪೋರ್ಟು. ಬೆಳಗಿನ ರಿಪೋರ್ಟ್ನಲ್ಲಿ ಒಂದು ಕಡೆಗೆ. ಇನ್ನು ಹಾವೇರಿಯಲ್ಲೂ ಕೂಡ 3 ಸೋಂಕಿನ ಸಂಖ್ಯೆ ಏರಿಕೆ ಆಗ್ತಾ ಇದೆ. ವಿಜಯಪುರಕ್ಕೆ ಮತ್ತೆ ಸೋಂಕು ಹೆಚ್ಚಾಗ್ತಾ ಹೋಗ್ತಾ ಇದೆ. ರಾಯಚೂರಿನಲ್ಲಿ ಇನ್ನೂ ಹೆಚ್ಚಾಗ್ತಾ ಇದೆ. ಸಂಜೆ ಬುಲೆಟಿನ್ನಲ್ಲಿ ಮತ್ತೆ 5 ಬಂದಿದೆ. ಇವತ್ತು 138 ಸೋಂಕಿನ ಸಂಖ್ಯೆ ಏರಿಕೆಯನ್ನು ಕಂಡಿದೆ. ಬೆಳಗ್ಗೆ 105, ಈಗ ಸಂಜೆ 33. ಈ ಮೂಲಕವಾಗಿ 138 ಈವರೆಗೂ ಕೂಡ ಸೋಂಕಿನ ಸಂಖ್ಯೆ ದೃಢಪಟ್ಟಿರೋದು. ಸೊ ಇದು ವಿಜಯಪುರಕ್ಕೆ. ವಿಜಯಪುರದಲ್ಲಿ ಮತ್ತೆ 5 ಕೊರೋನಾ ಪಾಸಿಟಿವ್ ಬಂದಿರೋದು ದೃಢಪಡ್ತಾ ಇದೆ. ಮಧ್ಯಾಹ್ನದ ಬುಲೆಟಿನ್ನಲ್ಲಿ ಇದ್ದಿದ್ದು ಬೇರೆ ಇತ್ತು. ಬೆಳಗ್ಗೆವರೆಗೆ 105 ಇತ್ತು, ಸಂಜೆ 33 ಆಯಿತು, ಈಗ 138 ಏರಿಕೆಯನ್ನು ಕಾಣ್ತಾ ಇದೆ ರಾಜ್ಯದಲ್ಲಿ. ಸೊ ರಾಜ್ಯದಲ್ಲಿ ಸತತವಾಗಿ 3ನೇ ಬಾರಿ ಈಗ ಶತಕವನ್ನು ಬಾರಿಸ್ತಾ ಇರೋದು, 138 ಏರಿಕೆಯನ್ನು ಕಾಣ್ತಾ ಇರೋದು. ರಾಜ್ಯದಲ್ಲಿ ಕೊರೋನಾ ಒಟ್ಟು ಸಂಖ್ಯೆ 1700 ಅಧಿಕವಾಗಿದೆ. ಸೊ ಈ ಮೂಲಕವಾಗಿ ತನ್ನ ನಾಗಾಲೋಟವನ್ನು ಮುಂದುವರಿಸ್ತಾ ಹೋಗ್ತಾ ಇದೆ ಕೊರೋನಾ. ಉಡುಪಿಯಲ್ಲಿ ಮತ್ತೆ 3 ಕೊರೋನಾ ಪಾಸಿಟಿವ್ ಬಂದಿದೆ. ಮುಂಬೈನಿಂದ ಬಂದಂಥ 3 ಕೊರೋನಾ ಪಾಸಿಟಿವ್ ಬಂದಿರೋದು ಈಗ ಬೆಳಕಿಗೆ ಬರ್ತಾ ಇದೆ. ಉಡುಪಿಯಲ್ಲಿ ಮತ್ತೆ 3 ಕೊರೋನಾ ಪಾಸಿಟಿವ್ ಬಂದಿದೆ ಉಡುಪಿಯಲ್ಲಿ. ಕಾರಣ ಉಡುಪಿಯಲ್ಲೂ ಕೂಡ ಮೊನ್ನೆಯಷ್ಟೇ ನಾವು ನೋಡ್ತಾ ಇದ್ವಿ, ನಿಪ್ಪಾಣಿ ಬಳಿ ಒಂದು 30 ಜನ ಸಿಕ್ಕಾಕೊಂಡಿದ್ರು. ನಿಪ್ಪಾಣಿ ಬಳಿ ಅಂದರೆ ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಗಡಿಯಲ್ಲಿ ಸಿಕ್ಕಾಕೊಂಡಿದ್ರು. ಅವ್ರನ್ನ ಕರೆತರಲಾಗಿತ್ತು. ಈಗ ಪರೀಕ್ಷೆಯನ್ನು ಮಾಡಲಾಗ್ತಾ ಇದೆ. ಈಗ ಬಂದವರ ಸಂಖ್ಯೆ ಈಗ ಹೆಚ್ಚಾಗ್ತಾ ಹೋಗ್ತಾ ಇದೆ. ಇನ್ನು ಮಂಡ್ಯದಲ್ಲಿ ನಿನ್ನೆವರೆಗೂ ಕೂಡ 201 ಇತ್ತು, ಇವತ್ತು 209 ಏರಿಕೆ ಆಗ್ತಾ ಇದೆ. ಕಾರಣ ಇವತ್ತು ಒಂದೇ ದಿನ ಮಂಡ್ಯದಲ್ಲಿ 8 ಸೋಂಕಿನ ಪ್ರಕರಣಗಳು ದೃಢಪಡ್ತಾ ಇದೆ. ಬೆಳಗ್ಗೆ 3, ಈಗ ಸಂಜೆ 5 ಸೋಂಕಿನ ಸಂಖ್ಯೆ ದೃಢಪಡ್ತಾ ಇರೋದ್ರಿಂದ ಒಟ್ಟು 8 ಇವತ್ತಿಗೆ ಮಂಡ್ಯದಲ್ಲಿ ಬಂದಿದೆ. ಈ ಮೂಲಕವಾಗಿ 209 ಏರಿಕೆ ಆಗಿದೆ. ಇನ್ನು ಶಿವಮೊಗ್ಗದಲ್ಲಿ ಮತ್ತಿಬ್ಬರಿಗೆ ಕೊರೋನಾ ಪಾಸಿಟಿವ್ ಬಂದಿದೆ. ದೃಢಪಡ್ತಾ ಇದೆ. ಮಹಾರಾಷ್ಟ್ರದ ಲಿಂಕು ಇನ್ನೊಂದು ಕಡೆಗೆ, ಚೆನ್ನೈದು ತಮಿಳ್ನಾಡಿನ ಲಿಂಕೇ ಅತಿ ಹೆಚ್ಚಾಗಿತ್ತು ಶಿವಮೊಗ್ಗದಲ್ಲಿ. ಸೊ ಈಗ ಮತ್ತಿಬ್ಬರಿಗೆ ಕೊರೋನಾ ಪಾಸಿಟಿವ್ ಬರ್ತಾ ಇದೆ. ತಮಿಳ್ನಾಡಿನಿಂದ ಬಂದಿರುವಂಥ ಪ್ರವಾಸಿ ಕಾರ್ಮಿಕರು ಯಾರಿದ್ದಾರೆ, ಅಲ್ಲಿಂದ ಬಂದಿರುವಂಥ ವಲಸಿಗರು ಯಾರಿದ್ದಾರೆ, ಅವರಿಂದ ಈಗ ಶಿವಮೊಗ್ಗದಲ್ಲಿ ತುಂಬ ಹೆಚ್ಚಾಗ್ತಾ ಹೋಗ್ತಾ ಇತ್ತು ನಂಬರ್ಸ್ಗಳು. ಸೊ ಅಲ್ಲಿಯ ಒಂದು ಮಾಹಿತಿ ಈಗ ಬರ್ತಾ ಇರೋದು. ಇನ್ನು ಚಿಕ್ಕಬಳ್ಳಾಪುರದ ವಿಚಾರಕ್ಕೆ ಬರೋದಾದರೆ, ಇವತ್ತು ಒಟ್ಟು ಅತಿ ಹೆಚ್ಚಾಗಿ ಸಂಖ್ಯೆ ಬಂದಿರೋದೇ ಚಿಕ್ಕಬಳ್ಳಾಪುರದಲ್ಲಿ, ಅದು 47. ನಿನ್ನೆವರೆಗೆ 26, ಇವತ್ತೊಂದೇ ದಿನ 73 ಆಗ್ತಾ ಇದೆ. ಒಟ್ಟು ಅಲ್ಲಿ 73 ಕೇಸ್ಗಳಾಗಿದೆ. ಶಿವಮೊಗ್ಗದಲ್ಲಿ ಮತ್ತಿಬ್ಬರಿಗೆ ಕೊರೋನಾ ಪಾಸಿಟಿವ್ ಬಂದಿದೆ. ತಮಿಳುನಾಡಿನಿಂದ ಶಿವಮೊಗ್ಗಕ್ಕೆ ಕೊರೋನಾ ಎಂಟ್ರಿಯನ್ನು ಕೊಡ್ತಾ ಇದೆ. ಹಲವು ಜಿಲ್ಲೆಗಳಲ್ಲಿ ಮಹಾರಾಷ್ಟ್ರದ ತಲೆನೋವಾದರೆ ಶಿವಮೊಗ್ಗಕ್ಕೆ ತಮಿಳುನಾಡಿನ ತಲೆನೋವಾಗಿ ಈಗ ಪರಿಣಮಿಸ್ತಾ ಇದೆ. ತಮಿಳುನಾಡಿನಿಂದ ಶಿವಮೊಗ್ಗಕ್ಕೆ ಕೊರೋನಾ ಎಂಟ್ರಿಯನ್ನು ಕೊಟ್ಟಾಗಿದೆ. ನಂಬರ್ಸ್ಗಳು ಇನ್ಕ್ರೀಸ್ ಆಗ್ತಾ ಹೋಗ್ತಾ ಇದೆ. ರಾಯಚೂರು 10, ಮಂಡ್ಯ 8, ತುಮಕೂರು 8. ಒಂದೊಂದೇ ಜಿಲ್ಲೆಗಳಲ್ಲಿ ಒಂದೊಂದೇ ಸಂಖ್ಯೆಗಳು ಇನ್ಕ್ರೀಸ್ ಆಗ್ತಾ ಇದೆ. ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ರೀತಿಯಾದಂಥ ಕಾಟ ಶುರುವಾಗಿದೆ. ಚಿಕ್ಕಮಗಳೂರಿನಲ್ಲಿ 5 ಇದೆ, ಹಾವೇರಿಯಲ್ಲಿ 3 ಇದೆ, ಉಡುಪಿಯಲ್ಲಿ 3 ಇದೆ, ಹಾಸನದಲ್ಲಿ ನಿನ್ನೆವರೆಗೂ 66, ಇವತ್ತು 80 ಅಂದರೆ ಒಟ್ಟು 14 ಏರಿಕೆಯನ್ನು ಇವತ್ತು ಕಂಡಿದೆ. ಸೊ ಹಾಸನದಲ್ಲಿ ಒಟ್ಟು 14 ಆಗಿದೆ ಇವತ್ತು ಏರಿಕೆ ಆಗಿರೋದು. ಈ ಮೂಲಕವಾಗಿ ಒಟ್ಟು 80 ಸೋಂಕಿನ ಸಂಖ್ಯೆಯಲ್ಲಿ ಏರಿಕೆ ಆಗಿದೆ. ಚಿಕ್ಕಬಳ್ಳಾಪುರದಲ್ಲಿ ನಿನ್ನೆವರೆಗೂ ಕೂಡ 26, ಇವತ್ತು ಅಲ್ಲಿ 47 ಬಂದಿದೆ. ಸೊ ಈ ಮೂಲಕವಾಗಿ 73 ಅಲ್ಲಿ ಸೋಂಕಿನ ಸಂಖ್ಯೆ ಏರಿಕೆಯನ್ನು ಕಂಡಿರೋದನ್ನು ಗಮನಿಸ್ತಾ ಇದ್ದೀರಾ. ಕರ್ನಾಟಕಕ್ಕೆ ಮಹಾಶಾಕ್ ಅಂದರೆ ಮಹಾರಾಷ್ಟ್ರದ ಶಾಕ್ ಇದು. ಇವತ್ತು ವರದಿಯಾದ 138 ಕೇಸ್ನಲ್ಲಿ 111 ಮಹಾರಾಷ್ಟ್ರದ ಲಿಂಕ್ ಇದೆ. ಇವತ್ತು ಬಂದಿರುವಂಥ ಒಟ್ಟು 138ರಲ್ಲಿ 111 ಮಹಾರಾಷ್ಟ್ರದ ಲಿಂಕ್ ಇರೋದೇ ಬಹುದೊಡ್ಡ ಆತಂಕ ಆಗ್ತಾ ಇದೆ. ಶತಕ ಬಾರಿಸಿದಾಗಲೆಲ್ಲವೂ ಕೂಡ ಅತಿ ಹೆಚ್ಚಿನ ಸಂಖ್ಯೆ ಮಹಾರಾಷ್ಟ್ರದಿಂದನೇ ಲಿಂಕ್ ಆಗ್ತಾ ಇದೆ.